ಏನು ನೀನು ಎಲ್ಲೆಲ್ಲೂ ನೀನೇ ಇದೀಯಾ? ಸೋಷಿಯಲ್ ಮೀಡಿಯಾ ಅಲ್ಲಿ ಎಲ್ರಿಗೂ ಬೇಜಾರು ಮಾಡಿದೀಯಾ ಮತ್ತು ಒಂದು ಪಾಠ ಕಲಿಸಿದೀಯಾ? ನಿಮ್ಗೆ ನನ್ನ ನೋಡಿ ಬೇಜಾರಾಗಿದೆ ಅಲ್ವಾ? ಇನ್ನು ನಾನು ಜನ ನನ್ನ ತಾಯಿ ಅಂತ ತಿಳ್ಕೊಂಡರು ನನ್ನ ಬೊಂಬೆ ಜೊತೆ ಇದ್ದೀನಿ. ಇನ್ನು ನನಗೆ ಹೇಗೆ ಆಗ್ಬೇಡ. ನಾನು ಚಿಕ್ಕವನಿದ್ದಾಗಿನಿಂದಲೂ ಅದರ ಜೊತೆ ಇದ್ದೀನಿ. ಅದಕ್ಕೆ ಭಾವನೆ ಇಲ್ಲ ಅಷ್ಟೇ, ಆದ್ರೆ ಅದೇ ಈಗ ನನಗೆ ಸರ್ವಸ್ವ. ಹಿಂದೆ ಪ್ರೀತಿಯನ್ನ ಕಳ್ಕೊಂಡು ಒಂಟಿಯಾದ ಪೆಂಗ್ವಿನ್ ನೋಡಿ ಬೇಜಾರಾದ್ರೆ ಇವಾಗ ನನ್ನ ನೋಡಿ ಬೇಜಾರಾಗ್ತಾ ಇದ್ದೀರಾ? ಹೌದು, ನೀನು ಯಾಕೆ ಬೇಜಾರಾಗ್ತಾ ಇದೀಯ? ಇಷ್ಟು ದಿನ ಪ್ರಾಣಿ ಮೇಲೆ ಏನೂ ಭಾವನೆ ಇಲ್ಲದವನು ವಿಡಿಯೋ ನೋಡಿ ಕೂಡಲೇ ಬೇಜಾರಾಯ್ತಾ? ಹಾಗಲ್ಲ, ನಾನು ಕೂಡ ನನ್ನ ಪ್ರೀತಿಯನ್ನ ಕಳೆದುಕೊಂಡು ತುಂಬಾ ಬೇಜಾರಲ್ಲಿದ್ದೀನಿ. ಯಾಕೋ ನಿಮ್ಮಿಬ್ಬರ ಕಥೆಯನ್ನ ಕೇಳಿದಾಗ ನನಗೂ ಕೂಡ ಒಂಟಿಯಾಗಿರ್ಬೇಕು ಅಂತ ಅನಿಸ್ತು. ಅಯ್ಯೋ ಹುಚ್ಚ, ಪ್ರೀತಿ ಕಳ್ಕೊಂಡ? ನೋಡು, ಜಗತ್ತಿನಲ್ಲಿ ಒಂದು ಪ್ರೀತಿಯನ್ನ ಕಳ್ಕೊಂಡ್ರೆ ಮತ್ತೊಂದು ಪ್ರೀತಿ ಸಿಗುತ್ತೆ. ದುಡ್ಡು ಮಾಡು, ಎಲ್ಲ ಸಿಗುತ್ತೆ, ಎರಡನ್ನ ಬಿಟ್ಟು. ಏನೋ ಹೇಳೋಕೆ ಹೊರಟಿದೀಯಾ ಅಲ್ವಾ? ನನಗೆ ಏನೂ ಅರ್ಥ ಆಗ್ತಿಲ್ಲ. ಸರಿಯಾಗಿ ಬಿಡ್ಸಿ ಹೇಳು. ನೋಡು, ಇವಾಗ ಪ್ರೀತಿಯನ್ನು ಕಳೆದುಕೊಂಡು ನೀನು ಒಂಟಿ ಆಗ್ಲಿಕ್ಕೆ ಹೋಗ್ತಾ ಇದೀಯ. ಆದ್ರೆ ಆ ಪ್ರೀತಿಗಿಂತ ದೊಡ್ಡ ಪ್ರೀತಿ ಆಗಿರೋ ನಿನ್ನ ತಂದೆ ತಾಯಿ ಪ್ರೀತಿನ ಮರೆತು ಬಿಟ್ಟಿದ್ದೀಯಾ ಅಲ್ವಾ? ನೀನು ಪ್ರೀತಿಯನ್ನ ಮತ್ತೆ ಪಡ್ಕೋಬಹುದು, ಆದ್ರೆ ತಂದೆ ತಾಯಿ ಪ್ರೀತಿನ ಮತ್ತು ನೆಮ್ಮದಿಯನ್ನ ಖರೀದಿ ಮಾಡೋಕ್ಕಾಗತ್ತಾ? ಕ್ಷಮೆ ಇರಲಿ ಕೊಯ್ತಿರಾಯ, ಇದನ್ನು ನಾನು ಕೂಡ ಅರ್ತಿದ್ದೇನೆ. ಆದರೆ ನಿಜವಾದ ಪ್ರೀತಿಯನ್ನ ಕಳೆದುಕೊಂಡ ತಕ್ಷಣ ನನಗೆ ಯಾಕೋ ಬೇಜಾರಾಯ್ತು. ಅಯ್ಯೋ ಹುಚ್ಚ, ಇದೆಲ್ಲ ಬಿಟ್ಬಿಡು. ನಿಜವಾದ ಪ್ರೀತಿನ ಅದು ಈ ಕಲಿಯುಗದಲ್ಲಿ ಅದು ನಿಜವಾದ ಪ್ರೀತಿ ಆಗಿದ್ದರೆ ನಿನ್ನ ಬಿಟ್ಟು ಹೋಗ್ತಾ ಇತ್ತಾ? ಇರ್ಲಿ ಬಿಡು, ಬೇಜಾರಾಗ್ಬೇಡ. ಎಷ್ಟೇ ಕಷ್ಟ ಬಂದ್ರು ನಿನ್ನ ಕೈ ಬಿಡದೇ ಇರೋ ನಿನ್ನ ತಾಯಿ ಪ್ರೀತಿನ ಅರ್ಥ ಮಾಡ್ಕೊ. ನಿನಗೆ ನಿಜವಾದ ಪ್ರೀತಿ ಸಿಕ್ಕೇ ಸಿಗುತ್ತೆ, ಬೇಜಾರಾಗ್ಬೇಡ. ಪೆಂಗ್ವಿನ್ ಕತೆನ ಬಿಡು, ಅದು ಪ್ರೀತಿಯಲ್ಲಿ ಸೋತು ಅಂತ ಒಬ್ಬಂಟಿ ಆಯ್ತು. ಆದ್ರೆ ನನ್ನ ಕತೆನ ನೋಡು, ತಾಯಿ ಇಲ್ಲ ಅಂತ ಬೇರೆ ತಾಯಿ ಹತ್ತ ಹೋದ್ರೆ ಅದು ದೂರ ತಳ್ಳುತ್ತೆ. ನಾನೇನ್ ಮಾಡ್ಲಿ? ನಾನು ಚಿಕ್ಕಂದಿನಿಂದಲೂ ಈ ಬೊಂಬೆ ಜೊತೆ ಇದ್ದೀನಿ. ಈ ಬೊಂಬೆಗೆ ನನ್ನ ಬಿಟ್ರೆ ಯಾರಿಲ್ಲ, ನನಗೆ ಆ ಬೊಂಬೆ ಬಿಟ್ರೆ ಯಾರಿಲ್ಲ. ಅದೇ ನಂಗೆ ಈಗ ಸರ್ವಸ್ವ. ತುಂಬಾ ಅಂದ್ರೆ ತುಂಬಾ ಧನ್ಯವಾದಗಳು ಕೊಯ್ತಿರಾಯ. ನನಗೆ ಈ ಜೀವನದಲ್ಲಿ ತಾಯಿಯ ಬೆಲೆ ಮತ್ತು ತಾಯಿಯ ಪ್ರೀತಿಯ ಬಗ್ಗೆ ತಿಳಿಸಿಕೊಟ್ಟಿದ್ದೀಯಾ. ಇನ್ಮೇಲಿಂದ ನಾನು ಯಾವಾಗ್ಲೂ ಬೇಜಾರಾಗೋದಿಲ್ಲ. ಸರಿ, ಹೀಗೆ ಯಾವಾಗ್ಲೂ ಖುಷಿಯಾಗಿರು, ಬೇಜಾರಾಗ್ಬೇಡ, ಸರಿನಾ? ನಾನಿನ್ನು ಬರ್ತೀನಿ, ಮತ್ತೆ ಸಿಗೋಣ. ನನ್ನ ಬೊಂಬೆ ಒಂಟಿಯಾಗಿದೆ, ನಾನು ಬೇಗ ಹೊರಡ್ಬೇಕು, ಮತ್ತೆ ನನ್ನಮ್ಮನ್ನ ನೋಡ್ಬೇಕು. ಸರಿ, ಬರ್ಲಾ? ಸರಿ ಕೊಯ್ತಿರಾಯ, ಹೋಗಿ ಬಾ, ಮತ್ತೆ ಸಿಗೋಣ ಆಯ್ತಾ? ನೀನು ಕೂಡ ಬೇಜಾರಾಗ್ಬೇಡ, ನಿನ್ ಜೊತೆ ನಾವಿದ್ದೀವಿ. ಪೂರ್ತಿಯಾಗಿ ಓದಿದ ನನ್ನೆಲ್ಲ ಕನ್ನಡ ಪ್ರೇಮಿಗಳಿಗೆ ಧನ್ಯವಾದಗಳು. ಇನ್ನಷ್ಟು ಕಥೆಗಳಿಗಾಗಿ ಬೆಂಬಲಿಸಿ ಮತ್ತು ನಿಮ್ಮ ಅನಿಸಿಕೆ ತಿಳಿಸಿ.